ಕಥಾಲೋಕ ಮಕ್ಕಳ ಕಥೆಗಳು ಮಾಲಿಕೆಯಲ್ಲಿ ಅನುಪಮ ನಿರಂಜನ ಅವರ ದಿನಕ್ಕೊಂದು ಕಥೆ, ವೈಶಾಖ ಸಂಪುಟದಿಂದ ಆಯ್ದ ಕಥೆ ಕೃಷ್ಣಾವತಾರ. ನಾವೀಗ ಈ ಕಥೆನ ಕೇಳೋಣ. ಮಥುರಾ ನಗರಿಯ ಅರಸ ಕಂಸ, ಅವನಿಗೊಬ್ಬ ತಂಗಿ ದೇವಕಿ ಅಂತ ಅವಳ ಹೆಸರು. ಅವಳ ಮದುವೆನ ಕಂಸ ಅವಳ ಮದುವೆನ ಈ ಕಂಸ ಮಹಾರಾಜ ಅದ್ಧೂರಿಯಿಂದ ಮಾಡ್ದ. ವಸುದೇವ ಅಂತ ದೇವಕಿಯ ಗಂಡನ ಹೆಸರು. ಮದುವೆ ಆದ ಬಳಿಕ ದೇವಕಿ ವಸುದೇವರನ್ನ ರಥದಲ್ಲಿ ಕೂಡಿಸ್ಕೊಂಡು ಕಂಸ ಮೆರವಣಿಗೆ ಕರ್ಕೊಂಡು ಹೋಗ್ತಾ ಇದ್ದ. ಆಗ ಆಕಾಶದಿಂದ ಅಶರೀರವಾಣಿ ಒಂದು ಹೇಳ್ತು, ಯಾಕಿಷ್ಟು ಮೆರೀತಿದ್ದಿ ಕಂಸ? ಮುಂದೆ ದೇವಕಿಗೆ ಹುಟ್ಟೋ ಮಗ ನಿನ್ನನ್ನು ಕೊಲ್ತಾನೆ ಅಂತ. ಅದನ್ನು ಕೇಳಿ ಕಂಸನಿಗೆ ತಂಗಿ ಮೇಲೆ ವಿಪರೀತ ಕೋಪ ಬಂತು. ಅವನು ತಕ್ಷಣ ಅವಳನ್ನು ವಸುದೇವನನ್ನು ಸೆರೆಮನೆಯಲ್ಲಿ ಇರಿಸಿ ಬಲವಾದ ಕಾವಲು ಹಾಕಿದ. ತಿಂಗಳುಗಳು ಕಳೆದವು. ದೇವಕಿಗೆ ಮೊದಲು ಮಗು ಹುಟ್ಟಿತು. ಅದು ಹುಟ್ಟಿದ ಮರು ದಿವಸನೆ ಕಂಸ ಅಲ್ಲಿಗೆ ಬಂದ. ಇಲ್ಲಿ ತಾ ಮಗುನ ಅಂತ ಅಬ್ಬರಿಸ್ದ. ಅಣ್ಣ, ಅದು ನನ್ನ ಮಗು, ಅದಕ್ಕೇನು ಮಾಡಬೇಡ ಅಂತ ಬೇಡ್ಕೊಂಡ್ಲು ದೇವಕಿ. ಆದರೆ ಕಂಸ ಪಕ ಪಕಾ ಅಂತ ನಗುತ್ತಾ ಆ ಮಗುವನ್ನು ನೆಲಕ್ಕೆ ಒಗೆದು ಕೊಂದುಬಿಟ್ಟ. ಇದೇ ರೀತಿ ಪ್ರತಿ ಸಾರಿ ದೇವಕಿಗೆ ಮಗು ಆದಾಗಲೂ ಕಂಸ ಕೊಲ್ತಾ ಬಂದ. ಹಾಗೆ ಏಳು ಮಕ್ಕಳು ಸತ್ತವು. ಎಂಟನೇ ಮಗು ಹುಟ್ಟಿದಾಗ ಮಧ್ಯರಾತ್ರಿ, ಗಂಡು ಮಗು ತುಂಬ ಮುದ್ದಾಗಿತ್ತು. ಇದು ನಾಳೆ ಸಾಯೋದಲ್ವಾ ಅಂತ ದೇವಕಿ ಕಣ್ಣೀರು ಹಾಕ್ಕೊಂಡ್ಳು. ಆಗ ಅಶರೀರವಾಣಿ ಒಂದು ಕೇಳಿಸ್ತು, ವಸುದೇವ ಈ ಮಗುನ ತಗೊಂಡು ಗೋಕುಲದಲ್ಲಿರೋ ಯಶೋದೆ ಬಳಿ ಬಿಟ್ಟು ಅವಳ ಹತ್ರ ಇರೋ ಮಗುನ ಇಲ್ಲಿ ತಂದಿಡು ಅಂತ. ವಸುದೇವ ಮಗುವನ್ನು ಸಣ್ಣ ಬುಟ್ಟಿ ಒಂದರಲ್ಲಿ ಇರಿಸಿಕೊಂಡು ಮೇಲೆದ್ದ. ಸೆರೆಮನೆ ಬಾಗಿಲುಗಳು ತಾವಾಗಿಯೇ ತೆರೆದುಕೊಂಡವು. ಕಾವಲುಗಾರರಿಗೆ ಗಾಢ ನಿದ್ದೆ. ವಸುದೇವ ಹೊರಬರೋ ಹೊತ್ತಿಗೆ ಜೋರಾದ ಮಳೆ ಸುರಿತಾ ಇತ್ತು. ಮಗುನ ತಲೆ ಮೇಲೆ ಇಟ್ಕೊಂಡು ಅವನು ಮುನ್ನಡೆದಾಗ ಮಗು ಒದ್ದೆ ಆಗಬಾರದು ಅಂತ ಆದಿಶೇಷ ಮಗುವಿನ ಮೇಲೆ ಹೆಡೆ ಬಿಡಿಸಿತ್ತು. ನಾಗರ ಹೆಡೆಯಲ್ಲಿರುವ ಮಣಿಪ್ರಭೆ ಬೀರಿ ಅವನಿಗೆ ನಡೆಯೋದಕ್ಕೆ ದಾರಿ ತೋರಿಸ್ತು. ವಸುದೇವ ಆ ಕಪ್ಪು ರಾತ್ರಿಯಲ್ಲಿ ಮುನ್ನಡೆದ. ಯಮುನಾ ನದಿ ಅಡ್ಡ ಬಂತು. ಅವನು ಏನು ಮಾಡೋದು ಅಂತ ಯೋಚಿಸ್ತಾ ಇದ್ದಾಗ ನದಿ ಎರಡು ಭಾಗ ಆಗಿ ದಾರಿ ಬಿಟ್ಟಿತು. ವಸುದೇವ ಮುಂದೆ ನಡೆದು ಗೋಕುಲ ಸೇರಿದ. ಅಲ್ಲಿ ಯಶೋದೆಯ ಮಗ್ಗುಲಲ್ಲಿದ್ದ ಹೆಣ್ಣು ಕೂಸನ್ನು ಎತ್ತುಕೊಂಡು ತನ್ನ ಮಗನನ್ನು ಅಲ್ಲಿ ಬಿಟ್ಟ. ಮತ್ತೆ ಬಂದ, ಯಾವ ದಾರಿಯಲ್ಲಿ ಬಂದೋ ಆ ಬಂದ ದಾರಿಯಲ್ಲೇ ಹಿಂತಿರುಗಿದ. ಮಾರನೇ ದಿನ ಬೆಳಗ್ಗೆ ಕಂಸ ಸೆರೆಮನೆಗೆ ಬಂದ. ಹೆಣ್ಣು ಮಗು ಆಕಾಶಕ್ಕೇರಿ, ನಾನು ಮಾಯಾದೇವಿ, ನನ್ನನ್ನು ನೀನು ಕೊಲ್ಲಾರೆ, ನಿನ್ನನ್ನು ಒದಿಸುವವನು ಗೋಕುಲದಲ್ಲಿ ಬೆಳೀತಿದ್ದಾನೆ ಅಂತ ಹೇಳಿ ಮಾಯ ಆಯಿತು. ಹಾಗೆ ಗೋಕುಲದಲ್ಲಿ ಬೆಳೆದವನೇ ಕೃಷ್ಣ. ಅವನು ದೊಡ್ಡವನಾಗಿ ದುರುಳ ಕಂಸನನ್ನು ಕೊಂದ. ಇಷ್ಟು ಹೊತ್ತು ನಾವು ಕೃಷ್ಣಾವತಾರ ಎಂಬ ಕಥೆಯನ್ನು ಕೇಳಿದ್ವಿ. ತಮ್ಮೊಡನೆ ರಾಜಲಕ್ಷ್ಮೀ ಗೋಪಾಲ್ ಪುನಃ ಭೇಟಿಯಾಗೋಣ. ನಮಸ್ಕಾರ.